ಶೀರ್ಷಿಕೆ ನೆನಪಿಲ್ಲದ ನಾಮ. ರಾಮನಾಮವ ನೇಮಕ್ಕೆ ಜಪಿಸಿದರೇನು ಫಲ, ನಾಲಿಗೆ ನಲಿದು ಹೃದಯ ನಿಶ್ಚಲವಿದ್ದರೆ. ಹೊರಗೆ ರಾಮ ರಾಮ ಎನ್ನುತ್ತ ಸಾಗಿದರೂ ಒಳಗೆ ಕ್ರೋಧ ದ್ವೇಷ ತುಂಬಿದರೆ ಏನು ಫಲ. ಹೂವಿಲ್ಲದ ಪಾತ್ರೆಗೆ ಪೂಜೆ ಮಾಡಿದ ಹಾಗೆ, ನಿಯಮ ಬರೆದರೂ ನಿಷ್ಠೆ ಇಲ್ಲದ ಪಥಕ್ಕೆ. ರಾಮನು ಇದ್ದಾನೆ ನಿನ್ನ ಉಸಿರೆಡೆಯ ತಳದಲ್ಲಿ, ರಾಮನು ಇದ್ದಾನೆ ನಿನ್ನುಸಿರೆಡೆಯ ತಳದಲ್ಲಿ, ಆತನ ಅರಿವಿಲ್ಲದ ಜಪಕ್ಕೆ ಯಾವ ಫಲ ಫಲಿಸುತ್ತದೆಯೋ. ನೋಡು, ನಾಮ ಹೇಳುವಾಗ ನಿನ್ನ ಹೃದಯ ಹಸಿರಾಗುತ್ತದೆಯೇ? ಅವನ ಸ್ಮರಣೆಗೆ ನಿನ್ನ ಕಣ್ಣಲ್ಲಿ ಕರುಣೆ ಮೂಡುತ್ತದೆಯೇ? ಅವನ ಹೆಸರಿನಲ್ಲಿ ನೀನು ಕ್ಷಮೆಯ ಬಿತ್ತನೆ ಮಾಡುತ್ತಿದ್ದೀಯೇ? ಅವನು ನೆನಪಾದಾಗ ನಿನ್ನ ಮನ ಮುಕ್ತವಾಗುತ್ತದೆಯೇ? ರಾಮನಾಮವ ಜಪಿಸು, ಆದರೆ ಪ್ರೀತಿಯಿಂದ. ಪರನಿಂದೆ ಬಿಡು, ಸಹನೆ ತಾಳು, ಮೌನ ತಾಳು. ಆಗ ನಾಮವೇ ನಿನಗೆ ನದಿಯಂತೆ ಹರಿದು ಬರುವುದು. ಆಗ ನಾಮವೇ ನಿನಗೆ ನೀನು ಹುಡುಕಿದ ರಾಮನ ದರ್ಶನವಾಗುವುದು. ರಾಮನಾಮವ ನೇಮಕ್ಕೆ ಜಪಿಸಿದರೇನು ಫಲ. ಧನ್ಯವಾದಗಳು.